ಉಳಿದ ಜೈಲುಗಳ ಪರಿಸ್ಥಿತಿ ಸರಿಯಿಲ್ಲ ಎಂದು ಮದ್ಯದ ದೊರೆ ಬಹುಕೋಟಿ ಸಾಲಗಾರ ವಿಜಯ್ ಮಲ್ಯ ದೂರಿದ್ದಾರೆ. ಭಾರತದ ಬ್ಯಾಂಕ್ಗಳಿಗೆ ವಂಚಿಸಿ ಬ್ರಿಟನ್ಗೆ ಪರಾರಿಯಾಗಿರುವ ಮಲ್ಯನನ್ನ ಗಡಿಪಾರು ಮಾಡಿದರೆ ಮುಂಬೈನ ಆರ್ಥರ್ ರೋಡ್ನ ಜೈಲ್ನಲ್ಲಿ 12ನೇ ಸಂಖ್ಯೆಯ ಕೋಣೆಯಲ್ಲಿಡಲು ತೀರ್ಮಾನಿಸಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಲ್ಯರನ್ನ ಗಡಿಪಾರು ಮಾಡುವಂತೆ ಭಾರತ ಬ್ರಿಟನ್ ಸರ್ಕಾರದ ಬಳಿ ಕೋರಿತ್ತು. ಈ ಸಂಬಂಧ ಯುಕೆ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ವಿಚಾರಣೆ ವೇಳೆ ಮಲ್ಯ ಹೇಳಿದ್ದೇನು? ನಿನ್ನೆ ನಡೆದ ವಿಚಾರಣೆ ವೇಳೆ ಉದ್ಯಮಿ ವಿಜಯ್ ಮಲ್ಯ ಭಾರತದ ಜೈಲುಗಳಲ್ಲಿ ಸರಿಯಾದ ನೈಸರ್ಗಿಕ ಬೆಳಕು ಮತ್ತು ಒಳ್ಳೆಯ ಗಾಳಿ ಇಲ್ಲ, ಹೀಗೆಂದು ಕೋರ್ಟ್ನಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆದ್ದರಿಂದ ಮುಂಬೈನ ಆರ್ಥರ್ ರೋಡ್ನ ಜೈಲ್ನ 12ನೇ ಕೊಠಡಿಯ ವಿಡಿಯೋವನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವಂತೆ ಯುಕೆ ಜಡ್ಜ್ ಭಾರತಕ್ಕೆ ಸೂಚನೆ ನೀಡಿದ್ದಾರೆ. ಜೈಲ್ನೊಳಗೆ ಬಾಗಿಲಿನ ಮೂಲಕ ಯಾರಾದರೂ ಒಬ್ಬ ವ್ಯಕ್ತಿ ಒಳಗೆ ಹೋಗುವುದನ್ನು ಚಿತ್ರೀಕರಿಸಬೇಕೆಂದು ಜಡ್ಜ್ ಸೂಚನೆ ನೀಡಿದ್ದಾರೆ. ಮುಂದಿನ ವಿಚಾರಣೆ ಸೆಪ್ಟೆಂಬರ್ 12ಕ್ಕೆ ಮುಂದೂಡಲಾಗಿದ್ದು ಅಷ್ಟರಲ್ಲಿ ವಿಡಿಯೋ ಸಲ್ಲಿಸುವಂತೆ ಭಾರತಕ್ಕೆ ಯುಕೆ ಕೋರ್ಟ್ ಸೂಚಿಸಿದೆ. If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.